ಬಿಜೆಪಿ ಅಂದ್ರೆ ನನಗೆ ಇತ್ತೀಚಿನ ದಿನದಲ್ಲಿ ಆಗ್ತಿರ್ತಕ್ಕಂಥ ಒಂದು ಬರ್ತಿರ್ತಕ್ಕಂಥ ಒಂದು ಆಲೋಚನೆ ಏನಂದ್ರೆ, ಭಾರತ್ ಜನತಾ ಪಾರ್ಟಿ ಅಲ್ಲ, ಬ್ರಿಟಿಷ್ ಜನತಾ ಪಾರ್ಟಿ ಅಂತ ಅನಿಸ್ತಾ ಇದೆ. ಬ್ರಿಟಿಷರು ಬಂದು ಜನಗಳನ್ನ ಭಾಗ ಭಾಗವಾಗಿ ಜಾತಿ ಜಾತಿಗಳಾಗಿ ವಿಂಗಡಣೆ ಮಾಡಿ ಕಪ್ಪ ಕೊಡುವವ್ರನ್ನ ಅವ್ರ ಪರವಾಗಿ ಇಟ್ಟುಕೊಂಡು ವೀರರಾಗಿ ಕೆಲವರು ಅದನ್ನ ಅಪೋಸ್ ಮಾಡಿ ನಿಂತವರು ಇದ್ರು. ಕಪ್ಪ ಕೊಡುವವ್ರನ್ನ ಪ್ರೋತ್ಸಾಹಿಸ್ತಾ ಹೋಗಿ ನಮ್ಮ ಮೇಲೆ ನಮ್ಮನ್ನೇ ಅಗಲಿಸಿ ಅವರು ಆಳ್ತಾ ಬಂದ್ರು. ಈಗ ಅದೇ ರೀತಿಯಲ್ಲಿ ನಮಗೆ ನೆನಪಾಗ್ತಾ ಇದೆ, ಇವತ್ತು ಬ್ರಿಟಿಷ್ ಭಾರತ ಜನತಾ ಪಾರ್ಟಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂತ ಹೇಳ್ತಕ್ಕಂತ ಇವರು ಇವತ್ತು ಯಾರಿಗೆ ಸಾಥ್ ಕೊಡ್ತಾ ಇದ್ದಾರೆ, ಯಾರನ್ನ ವಿಕಾಸ ಮಾಡ್ತಾ ಇದ್ದಾರೆ? ನಿನ್ನೆ ನಾವು ನೋಡುವಾಗ ನನ್ನ ಜಿಲ್ಲೆಯಲ್ಲಿ ಒಬ್ಬ ಆ ಜನರಿಂದ ಆರಿಸಿ ಬಂದಂತ ಒಬ್ಬ ಎಂಎಲ್ಎ ಹೇಳ್ತಾರೆ, ನಮ್ಮ ಸಹೋದರಿ ಹೇಳ್ದಂಗೆ ಓದ್ ತಗೊಂಡಿರ್ತಾರೆ, ಪ್ರಮಾಣ ಮಾಡಿರ್ತಾರೆ. ಅವ್ರು ಹೇಳ್ತಾರೆ, ನಾವು ಸಾಮಾನ್ಯವಾದ ಸವಲತ್ತುಗಳನ್ನು ಕೊಡ್ತೇವೆ ಹೊರತು ವಿಶೇಷವಾದ ಅನುದಾನಗಳನ್ನು ಒಂದು ಗುಂಪಿನವರಿಗೆ ಕೊಡೋದಿಲ್ಲ. ಎಷ್ಟು ಧೈರ್ಯವಾಗಿ, ಎಷ್ಟು ಯಥೇಚ್ಛವಾಗಿ, ಕಾನೂನಿನ ಅರಿವು ಕೂಡ ಇಲ್ಲದಂತೆ ಅದು ಹೇಳಿದ ನಾವು ನೋಡುವಾಗ ನಾವು ಎಲ್ಲಿದ್ದೇವೆ ಅಂತ ಒಂದು ಭಯ ಆಗ್ತದೆ. ಒಬ್ಬ ಕಾರ್ಪೊರೇಟರ್ ಇಂದ ಹಿಡಿದು ಎಂಎಲ್ಎ ಇಂದ ಹಿಡಿದು ಎಂಪಿ ಇಂದ ಹಿಡಿದು ಭಾರತ ದೇಶದ ಪ್ರಧಾನಿಗಳವರೆಗೆ ಇವತ್ತು ನಿಜವಾಗ್ಲೂ ನಮಗೆ ಬಹಳ ನೋವು ತರ್ತಾ ಇದೆ. ಯಾಕೆಂತಂದ್ರೆ ನಮ್ಮ ಸಹೋದರಿ ತುಂಬಾ ಚೆನ್ನಾಗಿ ಹೇಳಿದ್ರು, ಎಂತೆಂಥದ್ದು ನಮ್ಮ ಮೀಡಿಯಾ ಮಿತ್ರರ ವಿಷಯವಾಗಿ ಕೂಡ ಬಹಳ ಚೆನ್ನಾಗಿ ಹೇಳಿದ್ರು ಅಂದ್ರೆ ನಾವು ಎಲ್ಲರೂ ಹಾಗಿಲ್ಲ. ಆದರೆ ಕೆಲವು ಇವತ್ತು ಸಣ್ಣ ಸಣ್ಣ ಇಶ್ಯೂಸ್, ಚಿಕ್ಕ ಚಿಕ್ಕ ಇಶ್ಯೂಸ್ ಅವು ದೊಡ್ಡದಾಗಿ ತೋರಿಸ್ತಾ ಇರ್ತಾರೆ. ಹೆಗಣ ಸತ್ರು, ಇಲಿ ಸತ್ರು, ಮತ್ತೊಂದು ಮಗದೊಂದು. ಆದ್ರೆ ಎಷ್ಟೋ ಜನ ಈ ಕ್ಯೂ ಅಲ್ಲಿ ನಿಂತಿರ್ತಾರೆ ಇನ್ಕಮ್ ಸರ್ಟಿಫಿಕೇಟ್ಗಾಗಿ ಮತ್ತು ಅವರ ದಾಖಲೆಗಳಿಗಾಗಿ ಆಫೀಸ್ಗಳ ಮುಂದೆ ಎಷ್ಟೆಷ್ಟೋ ವಿಚಾರಗಳಿರ್ತವೆ ಅಂತ ವಿಶೇಷವಾಗಿ ತೋರಿಸೋದಿಲ್ಲ. ಇವತ್ತು ನಾನು ಜಸ್ಟ್ ಈಗ ತಾನೇ ನೋಡ್ತಾ ಇದ್ದೀನಿ, ಈಗ ಬೀದರ್ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿಯವರಿಗೆ ಅವಹೇಳನಕಾರಿಯಾಗಿ ಒಂದು ನಾಟಕ ಪ್ರದರ್ಶನ ಅಂತ. ಯಾರು ಅವಹೇಳನಕಾರಣೆ ಮಾಡ್ತಾ ಇಲ್ಲ, ಗೌರವಿಸ್ತಾ ಇದ್ದೀವಿ, ನಾವು ಗೌರವಿಸ್ತಾ ಇದ್ದೇವೆ. ಆದ್ರೆ ನಮ್ಮ ಅನಿಸುವಿಕೆಯನ್ನ, ನಮ್ಮ ನೋವುಗಳನ್ನ ಹಂಚಿಕೊಳ್ತಾ ಇದ್ದೇವೆ. ಆದ್ರೆ ಇಂಥವುಗಳನ್ನ ಪ್ರಚೋದನಕಾರಿ ಭಾಷೆಗಳಂತ ಹೇಳ್ಬಿಟ್ಟು ಸುಳ್ಳಾಗಿ ಕೇಸುಗಳನ್ನು ದಾಖಲೆಗಳು ಮಾಡಿ ಅನೇಕರಿಗೆ, ನಮಗೆ, ನಮ್ಮ ಅಲ್ಪಸಂಖ್ಯಾತರಿಗೆ ಮತ್ತು ದಲಿತರಿಗೆ ಮತ್ತು ಎಲ್ಲಾ ವರ್ಗದವ್ರನ್ನ ಶೋಷಿತರನ್ನ ಇನ್ನೂ ಶೋಷಿತರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಮ್ಮ ಹಿರೇಮಠ್ ಸರ್ ಅವರು ಹೇಳಿದ ಹಾಗೆ ನಾವಿವತ್ತು ಈ ಸಿಎಎನ್ನ ಈ ವಿಷಯವಾಗಿ ಮಾತ್ರವಲ್ಲ ಹೋರಾಟ, ಮತ್ತೆ ತಿರುಗಿ ನಾವು ಸ್ವಾತಂತ್ರ್ಯಕ್ಕಾಗಿ, ನಮ್ಮ ಸ್ವೇಚ್ಛೆಗಾಗಿ, ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡೋ ದಿನ ಬಂದಿದೆ. ಅದಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಬೇಕು. 370 ಆರ್ಟಿಕಲ್ನ ರದ್ದು ಮಾಡಿದ್ರು ಆನಂತರ ನಿಜವಾಗಿ ಮುಸ್ಲಿಮ್ಸ್ ಬಾಂಧವರಿಗೆಲ್ಲರೂ ನಾನು ವಂದನೆ ಸಲ್ಲಿಸ್ತೇನೆ, ಬಹಳ ಸಂತೋಷ ಪಡ್ತೇನೆ. ಯಾಕೆಂದ್ರೆ ತ್ರಿಬಲ್ ತಲಾಕ್ ಬಂದಾಗ ನಿಜವಾಗ್ಲೂ ಬಹಳ ಸೌಹಾರ್ದಯುತವಾಗಿ ಕಾನೂನನ್ನು ಗೌರವಿಸಿ ಎಲ್ಲರೂ ಕೂಡ ಸಂಯಮವಾಗಿ ವರ್ತಿಸಿದ್ರು. ನಿಜವಾಗ್ಲೂ ನಾನು ಬಹಳ ಸಂತೋಷ, ನಿಮ್ಗೆಲ್ಲರೂ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮತ್ತೆ ಮೊನ್ನೆ ಬಾಬ್ರಿ ಮಸೀದ್ ಜಜ್ಮೆಂಟ್ ಬಂದಾಗ ಕೂಡ ಕಾನೂನನ್ನ ಗೌರವಿಸಿದ ನಮ್ಮ ಮುಸ್ಲಿಂ ಸಹೋದರರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಾವು ಕಾನೂನನ್ನ ಗೌರವಿಸುವವರು. ಮೊನ್ನೆ ಸಿಎಎ ಪ್ರಕಟವಾದಾಗ ನಮ್ಮ ಹಕ್ಕಿಗೋಸ್ಕರ ಬೀದಿಗೆ ಬಂದು ಕೇಳುವಾಗ ನೀವು ಗುಂಡಿಕ್ಕಿ ಕೊಲ್ತೀರಾ? ನಾವು ಇಲಿಗಳ, ಹೆಗ್ಗಣಗಳ, ಪ್ರಾಣಿಗಳ, ಮನುಷ್ಯರೇ ಸ್ವಾಮಿ, ದೇವರ ರೂಪದಲ್ಲಿರುವಂತ ಮನುಷ್ಯರು. ಇವತ್ತು ಯಥೇಚ್ಛವಾಗಿ ಇಂಥ ಕಾರ್ಯಗಳು ನಡೀತೇವೆ, ಇನ್ನು ಮುಂದೆ ಹೆಚ್ಚಾಗುವ ಸಂಭವಗಳಿವೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ನಮ್ಮ ಸಂವಿಧಾನ ಎಷ್ಟು ಗೌರವಿಸ್ತು, ಭಗವದ್ಗೀತೆಯನ್ನು ಎಷ್ಟು ಗೌರವಿಸ್ತು, ಅಷ್ಟೇ ಗೌರವವಾಗಿ ನಮ್ಮ ಕಾನೂನು ನಾವು ಗೌರವಿಸಬೇಕು. ಕಾನೂನನ್ನ ಗೌರವಿಸ್ತೇವೆ ಅಂತೇಳಿ ಇವತ್ತು ಗಣರಾಜ್ಯೋತ್ಸವವನ್ನು ಆಚರಿಸಿದಂತ ಅನೇಕರು ಆ ಕಾನೂನಲ್ಲಿರುವ ಎಷ್ಟೋ ವಿಷಯಗಳನ್ನ ಮರೆತು ವರ್ತಿಸ್ತಾ ಇದ್ದಾರೆ. ಅದಕ್ಕೆ ನಾನು ನಿಜವಾಗ್ಲೂ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗಟ್ಟಿಗೆ ಜೈ ಹೇಳೋಣ. ಜೈ ಭೀಮ್, ಜೈ ಭಾರತ್. ಅದಕ್ಕೆ ಇನ್ನು ಮುಂದೆ ನಮ್ಮ ಭೇದಗಳನ್ನು ಮರೆತು ನಾವೆಲ್ಲರೂ ಕೂಡ ಪ್ರತಿ ವಿಷಯಗಳಲ್ಲಿ, ಹೋರಾಟಗಳಲ್ಲಿ ನಾವು ಬೀದಿಗೆ ಬಂದು ನಮ್ಮ ಹಕ್ಕುಗಳಿಗಾಗಿ ನಾವು ಯಥೇಚ್ಛವಾಗಿ ಕೇಳಬೇಕಾದ ಸಮಯ ಸಂದರ್ಭ ಬಂದಿದೆ. ದಯವಿಟ್ಟು ಇಂಥ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿ ನಮ್ಮ ಅನಿಸಿಕೆಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಇದನ್ನು ಆರ್ಗನೈಸ್ ಮಾಡಿದವರಿಗೂ ಮತ್ತೆಲ್ಲ ನಮ್ಮ ಸಹೋದರಿ ವಂದನೆಯನ್ನು ಸಲ್ಲಿಸಿ ನಾನು ಮಾತನಾಡ